ಕಾಡಿಗೆ ರಾಜ ಈ ದೇಸಾಯಿಗೌಡರೇ ರಾಜ. ಮೂವತ್ತೈದೆ ನಾನೇ ಗರತಿಗಾಂಗವ ಸಾತಿ ಶ್ರೀರಾಮಣೆ ಅಂದ ಸರ್ಪದ ಎಡೆಯಲ್ಲಿರುವ ರಕ್ತದಂತೆ ನನ್ನ ಮನ ಓದಕ್ಕ ಮೆಚ್ಚೆ ಸೂಪಿಸುತ್ತಿರೋಣ ಈ ಊರ ಬಡ ರೈತನ ಆದ ಸತ್ತವಂತನ ಹೆಂಡತಿ ಶಬರಿ ಎಂದು ಹೊಸ ಮಾಲಗಿತ್ತೆ ಆಗಿ ಈ ಟೇಜಿಗೆ ಕಾಲಿಟ್ಟು ಅಂದೇ ನಿನ್ನ ಮೇಲೆ ಕಾಣೆಟ್ಟೆ ಅಣ್ಣ ಮಣ್ಣನ್ನು ದಕ್ಕಿಸಿಕೊಳ್ಳುವುದೇ ಈ ದೇಸಾಯಿಗೌಡನ ಒಟ್ಟುಗಣ. ಬಟ್ ಶರ್ಟ್ ಹೊಡೆದು ನನಗೆ ಅದು ರಾಗಿ ಅಂತ ನಿನ್ನ ಮೈದಾನ ಜಮದಾಗಲಿ ಮೇಲೆ ಸೇಡಿಗಾಗಿ ನಿನ್ನೆ ದಿನ ಆರಗಿಸಿದೆ ನನ್ನ ಆಳುಗಳಿಂದ ಇನ್ನು 1 ಎಕರೆ ವರಲಕ್ಷ್ಮಿ ಹತ್ತೆ ಬೆಳೆ ಅಣ್ಣ ಹಾರಾಗಿ ಎತ್ತಿ ಹಾಕಿದೆ ಈ ದೇಸಾಯಿಗೌಡ. ದೇಸಾಯಿಗೌಡನ ಕೆಣಕು ಬದುಕು ಹಾಕೊಂಡೆ ಜಮದಗ್ನಿ ಆಗಿರಲಿ ಜರಾಸನೇ ಒಟ್ಟಿನಲ್ಲಿ ಈ ಪೃಥ್ವಿಯಲ್ಲಿ ಯಾರೇ ಆಗಲಿ ಅವರನ್ನು ಜೀವಂತ ಮಾಡುವುದೇ ಈ ದೇಸಾಯಿಗೌಡನ ಧರ್ಮದ ಗುರಿ. ಲೇ ಮಗನೇ ಜಮದಗ್ನಿ ಇನ್ನು ಕೆಲವೇ ದಿನಗಳಲ್ಲಿ ಒಗ್ಗಟ್ಟಿನ ಬಾಳ್ತಿರ ನಿಮ್ಮೂರು ಅಣ್ಣತ್ತ ಮಂದಿರ ಮಾಧ್ಯೆ ಡೋಂಬರಾಟ ಯಾಬೇಸಿ ನಿಮ್ಮ ಮನೆನೇ ಮಾಸನ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರಂತೆ ಮಹಾರಾಜರಂತೆ ಮೇರಿತಿರುವ ನಿಮ್ಮೂರು ಅಣ್ಣತ್ತ ಮಂದಿರ ಮಾಧ್ಯೆ ದಿಕ್ಕಿಲ್ಲದ ಜನಗಳಂತೆ ಮಾಡಿ ಅದು ಕಾಗೆ ನಾಯಿ ನರಿ ಆರದು ತಿಣ್ಣ ಅಂತ ಮಾಡಿ ಕೊನೆಗೆ ನತ್ತಿಗೆ ಶಬರ ಅಣ್ಣ ಈ ಅರಮನೆ ದಾಸಿಯಾಗಿ ಮಾಡಿಕೊಂಡು ಈ ನಾಡಿಗೆ ನಾನು ದೊರೆಯಾಗಿ ಮೆರೆಯಲಿಲ್ಲ ಅಂದ್ರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ದೇಸಾಯಿಗೌಡನೇ ಆಲ. ಲೇ ಬಬಲಾದಿ ಬಬಲಾದಿ ಯಪ್ಪ ಸಾಬ್ರ ಅಲ್ಲಲ್ಲ ಯಪ್ಪ ಸಾವುಕಾರ
ಏನ್ ಪೂಸ್ತ್ರಿ ದಡಗನ ಪೂತ್ರಿ ಪೂಚದ ಆಮ್ಯಾಗ ಇರಲಿ ಬಬ್ಲಾದಿ ಹೋದ ಕೆಲಸ ಹಣ್ಣು ಕಾಳು ಯಪ್ಪ ಸಾವ್ಕಾರ ಈ ಬಬಲಾದ ಹೋದ ಕೆಲಸ ಕಾಯಾಕ ಸಾಧ್ಯನೇ ಇಲ್ರಿ ಪಕ್ಕ ಯಾಪಲ್ಲ ಹಾಗಾದರೆ ಯಾರು ಎಷ್ಟೆಷ್ಟು ಹಣ ಕೊಟ್ಟಾರಂತ ಬಗಳಲ್ಲೇ ಕಾತೆ ಬೊಗಳಾಕ ನನ್ನ ನಾಯಿ ಮಾಡ್ರಿ ಏನ್ರಿ ಅಪ್ಪ ನಾನು ನಿಮ್ಮ ಥರ ಮನುಷ್ಯನ ಅದನ್ರಿ ಏ ಬಬಲಾದಿ ನನ್ನ ತಲೆ ತೆಂದು ಮೇದಳೆಗೆ ಕೈ ಹಚ್ಚಬೇಡ ಮಗನೇ ಯಾರ ಹಣೆ ಬರ ಹೇಗೈತೆ ಅನ್ನೋದು ಸ್ವಚ್ಛ ಬಳಸಿ ನೇರವಾಗಿ ನೋಡಿರಿ ಕತ್ತೆ ಯಪ್ಪ ಸಾವ್ಕಾರ ನುಡಿಯಾಗ ನನ್ನ ಹಳ್ಳಿ ಮಾಡ್ರಿ ಏನ ನುಡಿದು ಬಿಡುದು ಎಲ್ಲ ನಮ್ಗೆ ಗೊತ್ತಿಲ್ರಿ ಹೇಳ್ತಾನೆ ಕೇರಿ ಬಾಯಿಲೆ ಲೇ ಬಂಡ ಮಗನ ಬಬಲಾದಿ ಏ ಬಬಲಾದಿ ಯಪ್ಪ ತೋರಿಸ್ಬೇಡ್ರಿ ಯಪ್ಪ ನಿಮ್ಮ ಬಂದೂಕ್ ನೋಡಿದ್ರ ನನ್ನ ಜೀವ ಲೇ ಬಡ ಬಿಕಾರಿ ಬಬಲಾದಿ ಸೋತ್ಯ ಬಳಸಿ ಮಾತನಾಡದೆ ನಮ್ಮ ಮಾವ ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿಕೊಟ್ಟು ಉಳಿಸಿಕೊಳ್ಳಲೇ ಈ ನಿನ್ನ ಉಪ್ಪು ತಿಂದ ದೇಹವನ್ನು ಇರದಿದ್ದರೆ ಸುಟ್ಟು ಹಾಕುವೆ ನಿನ್ನ ಈ ಶರೀರವನ್ನು ಯಪ್ಪ ಅಂತ ಕೆಲಸ ಮಾಡಬೇಡ್ರಿ ನನಗೊಂದ ಹೆಣ್ಣು ಹೂಸ ಐತ್ರಿ ಅದೆಲ್ಲ ಅನಾಥಕತಿ ಏ ಬಬಲಾದಿ ಹೇಳಿರಂತೆ ಕತೆ ಪುರಾಣ ಹೇಳಬೇಡಲೇ ಸೂಳಿಯ ಮಗನೇ ಕೇಳಿಸದ ಡಿಸ್ಮಿಸ್ ಮಾಡಿ ಮನೆಗೆ ಕಳಿಸಲು ಇಲ್ಲ ಹಣದ ವಿಚಾರ ಏನಾಯ್ತಂದು ಹೇಳ್ತೇವೆ ಕೆಲಸದಿಂದ ಡಿಸ್ಮಿಸ್ ಮಾಡಬೇಡ್ರಿ ಯಪ್ಪ ಸಾವ್ಕಾರ ಏ ಮಗನೇ ಬಬಲಾದಿ ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡ್ತು ಇಲ್ಲ ತೆಗಿಲ ಚಾಟಿ ಹೇಳೋರ್ ಭಾಷೆದಾಗ ಹೇಳೋದಿಲ್ರಿ ಯಪ್ಪ ನಮ್ಮ ಸಾಧು ಕೋಕಿಲ್ ಭಾಷೆದಾಗ ಏರ್ ಹೆಂಗ್ ಅಂತೀನಿ ಲೇ ಬಬಲಾದಿ ಯಾರ ಸ್ಟೈಲನ್ನು ನಮಗೆ ಹೇಳುವುದು ಬೇಕಾಗಿಲ್ಲ ಸಾಲ ವಸೂಲು ಮಾಡಿಕೊಂಡು ಬಂದಿರೆಯೋ ಇಲ್ಲ ಹಾಗೆ ಬಂದಿರೆಯೋ ಅದನ್ನು ಮಾತ್ರ ಬಗಲು ಅಯ್ಯೋ ಯಪ್ಪ ಲೇ ಬಬಲಾದಿ ಮಗಳ ಮದುವೆಗೆಂದು ಹೋದ ಮಲ್ಲೇಶ ಸಾಲ ಯಪ್ಪ ಇನ್ನೊಂದು ವಾರದಾಗ ಮಲ್ಲೇಶಿದು ಮಗಳದ ಇನ್ನೊಂದು ಲಗ್ನ ಐತತ್ರಿ ಆ 50,000 ಜೊತೆ ಇನ್ನೊಂದು 50,000 ಕೊಟ್ರೆ ಅಡ್ಡು ಅಸಲ ಬಡ್ಡಿ ಕೂಡ ಕೊಡ್ತಾನ್ರಿ ಲೇ ಬದ್ಮಾಸ್ ನಿಂದು ಬರೀ ಇದೇ ರಗಳಾಯ್ತು ಮೊನ್ನೆ ಆ ಪಕ್ಕ ದೂರ ಪರಮೇಶಿ ಹೋದ ಹಣದ ಕತೆ ಏನಾಯ್ತು ಮಗಳು ಹಂಗಾರ ಬಗೋತ್ ನೋಡ್ರಿ
ಕತ್ತೆ ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡ್ತು ತಗಲೆ ಚಾಟಿ. ಚಾಟಿ ಹತ್ಬೇಡ್ರಿ ಅಪ್ಪ. ಗಂಡ ಸತ್ಯ ಮುಂಡೆ ಆದ ಹರಿಯದ ತರುಣ ತಾತಾಗಿತ್ಯ ಸಾಲ ಏನಾಯ್ತು? ಯಪ್ಪ ಸಾವುಕಾರ, ಆಕೆ ನಿಮಗೆ ಅಲ್ಲೇ ಹೆಬ್ಬಾಕ್ ರಸ್ತೆ ಮನೆ ಐತಲ್ರಿ, ಅಲ್ಲಿ ಬಂದ ನಿಮ್ಮ ಜೋಡಿನ ಭೇಟಿ ಹಾಕ್ನತ್ ಹೇಳ್ರಿ. ಹಾ ಹಾ ಇರಲಿ ಬಬಲಾದಿ. ಮೊನ್ನೆ ನಮ್ಮ ಆಳುಗಳಿಂದ ಹರಗಿಸಿದ 1 ಎಕರೆ ವರಲಕ್ಷ್ಮಿ ಹತ್ತೆ ಬೆಳೆ ಏನಾದರೂ ಮಾತನಾಡಿದರೆ ಆ ಸಕ್ಕಿದ ಕೊಣ್ಣೆ ಸತ್ಯವಂತ. ಸತ್ಯವಂತ್ರಿ ತುಟಿ ಪಿಟಕ್ ಮಾಡ್ಲಿಲ್ರಿ ಅಪ್ಪ. ಅವನ್ ತಮ್ಮ ಅದನಲ್ರಿ ಪುಡಾರಿ ಪುಂಡ ಜಮದಾಗ ನೀರಿ, ಅವ್ ಭಾಳ ಕೆಟ್ಟ ಮಾತಾಡಿದ್ರಿ. ಆ ಮಾತು ಕೇಳಿದ್ರ ನೀವು ಪಕ್ಕ ಆ ಮಂತ್ರ ಕಟ್ಟಿ ಉರ್ಲಾಕೋತೀರಿ. ಮತ್ತೆ ಏನೆಂದು ಮಾತನಾಡ್ದ ಆ ಕೊಬ್ಬಿದ ಕೊಣ್ಣೆ ಜಮದಗ್ನಿ? ಒಂದ ಎರಡ ಯಾ ಬಾಯಿಲೆ ಹೇಳ್ರಿ ಅಪ್ಪ. ನಿಮ್ಮ ಮನಿ ರೀ ಆ ಜೋಗ್ಯಾರ ಕಾಮನ್ ಅದನ್ನ ಜೆಸಿಬಿ ಐತಲ್ರಿ ಅಂತಂದ ಬುಡ ಸಮೇತ ತೆಗದ ಬಿಡ್ತಂತ ಏನ್ರಿ ಅಪ್ಪ? ಏನು ನಮ್ಮ ಬೆಳಿ ನೆಲ ಸಮ ಮಾಡುತ್ತಾನೆಂದು ಪೂರ್ಣ ಪ್ರಚಂಡ ಬಗಳಿದೇನು ಆ ಮತ್ತೆ ಹೀನ ಜಮದಗ್ನಿ? ನಿಮ್ಮಿಬ್ಬರು ರೀ ದ್ಯಾಮೋನ್ ಜಾತ್ರೆಯಾಗ ಕೋಣ ಹಂಗ ಓಡಾಡ್ಸಿ ಕಡಿತಾರಲ್ರಿ, ಹಂಗ ಹೆಬ್ಬಾಳ ಊರ್ ತುಂಬಾ ಅಗಸ್ಯಾಗ ಎಲ್ಲ ಸಂದಿಗೆ ಒಂದು ನೋಡಂಗಿಲ್ರಿ, ಹಂಗ ಓಡಾಡ್ಸಿ ಕಡಿತತ್ ಏನ್ರಿ? ಏನು ಸುತ್ತೇಳು ಹಳ್ಳಿಗೆ ಸುಬೇದರಾದ ಈ ದೇಸಾಯಿಗೌಡನ ಮನೆಗೆ ಬಂದು ನಮ್ಮಿಬ್ಬರು ಓಡಾಡಿಸ್ಕೊಳ್ತೇನೆ ಎಂದು ಮಾತನಾಡಿದ್ರೆ ಆ ಸಕ್ಕಿದ ಕೊನೆ ಜಮದಾಗ್ನೆ. ನಿನ್ನ ಮನೆತನಕ್ಕೆ ಎಷ್ಟೆಲ್ಲ ಗೌಡ ಮದದ ಧೋಣೆಯಂತೆ ಒಪ್ಪಿ ನಿಂತಿರುವ ನಿಮ್ಮಂತ ಶ್ರೀಮಂತರಿಗೆ ನಾನು ಹೀಗೆ ಮಾತನಾಡುತ್ತೇನೆ. ಯಾದೆಂದ ಬಗಳು ಮಗನೇ ದಾಗ್ನಿ ಅಂತ ಲೇ ಜಮದಾಗ್ನೆ ಪಂಡರ ನಾಡಿನಲ್ಲಿ ಗಂಡು ಗಲಿಯಾಗಿ ಮೆರೆಯುತ್ತಿರುವ ಸತ್ತೇಳು ಹಳ್ಳಿಗಡೆ ಸುಬೇದಾರಾದ ಈ ದೇಸಾಯಿಗೌಡ ಮಾಡ್ತಿರುವ ಪ್ರತಿಯೊಂದು ಕೆಲಸಕ್ಕೆ ನೀನು ನರನಾಗರ ಆಗಿ ಅಡ್ಡಿ ಬಾಂದರೆ ಅಡ್ಡದ ಸಿಳುವೆ ಈ ನಿನ್ನ ಕೊಬ್ಬಿದ ದೇಹನ ಆ ಎಣ್ಣ ಬೀಸಿದ ಕಟಕಕ್ಕೆ ಉರುಳದ ರುಂಡೆಗಳೆಲ್ಲ ಮಗನ, ಈ ಕುರುಬ ಬೀಸಿದ ಕೊಲಿಗೆ ಬೀಳಲಾರದ ಕೊಂಬೆಗಳೇ ಎಲ್ಲ ಮಗನೇ. ಲೇ ನೀನು ಕರೆ ಮಿಸಡಿಯ ಅಷ್ಟೆಲ್ಲ ಗೌಡ, ನೀನೊಂದು ಕರಿ ಕರಡಿ ಅವರಿವರ ಬರೆದ ಕತಿ ಕಾದಂಬರಿಗಳು ಓದಿ ಶ್ರೀಮಂತ ಎಂದು ಹೆಸರಿಟ್ಟೊಂದು ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರ್ದಾರನಲ್ಲ ಮಗನೇ. ಬಡವರ ರಕ್ತವನ್ನು ನೀರಿನಂತೆ ಕುಡಿದು ಕುಬೇರನಾಗಿ ಮೆರೆಯುತ್ತೀರಿ ಅಲ್ಲ ಗೌಡ. ನೀನು ಬಿಸಿ ರಕ್ತವನ್ನು ಕುಡಿಯದಿದ್ದರೆ ಪೂಂಡ ಪುಂಚರ ಗಂಡ ಜಾಮದಾಗ್ನೇ ಅಲ್ಲ. ಪೂಂಡ ಪರಿಸರ ಗಂಡ
ಲೇ ಜಮ ದಗಣೆ ಕೊಂಡ ಪುರುಷನಂತ ಹಾರಾಡಿದರೆ ಗಂಡಿದ ಸೂರ್ಯನೆಂದು ನಾನೆಂದು ನೀನು ಆಭರಿಸಿದರೆ ಇದೇ ನನ್ನ 7 ಬಾರಿನ ಬಂದಿಕ್ನ ಬಾಯಿಗೆ ನಿನ್ನನ್ನು ಆವತ್ತು ಕೊಟ್ಟು ನಿನ್ನ ರೊಂಡವನ್ನು ತೆಗೆದು ನೆಲ ಕಾಣದ ಇಲ್ಲಿ ಅಂತ ಸತ್ತು ಸುಡುಗಾಡ್ತಿರ್ವಿ ಈ ದೇಸಾಯಿ ಗೌಡನ ಕಾಯಿಯಲ್ಲಿ ಬಾಳೆ ಜೋಕೆ ಅದಕ್ಕೂ ಆಸೆ ನನಗಿಲ್ಲ ಗೌಡ. ಆ ನಿನ್ನ 7 ಬಾರಿನ ಬಂದೂಕಿಗೆ ಇದು ಕಾಂತೆ 8 ಕುರಿಗಳ ಹಾಲು ಕುಡಿದು ನಿಮ್ಮಂತ ಮದಾಂಧರ ಮದ ಇಳಿಸಲು ಶಿವಲೋಕದಿಂದ ಎದ್ದು ಬಂದ ಜೀವನದ ಉತ್ಸಾಹ ಪುರುಷ ಈ ಜಮದಗ್ನಿ ಲೇಸಕ್ಕಿದ ಕೊಂಡಿ ಜಮದಗ್ನಿ ಈ ದೇಸಾಯಿ ಗೌಡನೆಂದರೆ ಇಡೀ ಆಂಡರೊಡಲಿರುವ ನಿನ್ನಂತ ಪೊಂಡ ಪ್ರಸನ್ನರು ಗಡಗಡನೆ ನಡಿಗೆ ಶರಣೆಂದು ಸಲ ಮಾಡಿಯವರು ಈ ದೇಸಾಯಿ ಗೌಡನಿಗೆ ಸುಮ್ಮನೆ ಮರ್ಯಾದೆಯಿಂದ ಎಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಗೌಡ. ನಮ್ಮ ಲಕ್ಷ್ಮಿ ಬೆಳೆ ನಾಶ ಮಾಡಿದ. ಅಷ್ಟೇ ಅಲ್ಲದೆ ನಮ್ಮ ಅಣ್ಣನ ಕೈ ಸುಟ್ಟು ಹೇಗೆ ಆಗಿ ಅಡಗಿ ಕೂತಿರುವಲ್ಲ ನಿನ್ನನ್ನು ಹೆಣ ಮುರುಗಿ ಕಟ್ಟಿ ಹೆಣ ಮಾಡಲು ಬಂದಿರುವೆ ನಿನ್ನ ಪಾಲಿನ ಯಮ ಧರ್ಮನಾಗಿ. ಯಮ ಧರ್ಮ ಜಮದಗ್ನಿ ಜೋಡಿ ಹುಳಿಗಳಾಗಿ ಈ ನಾಡನ್ನೇ ಆಳಬೇಕೆಂದಿರುವ ಕರೋಡಪತಿಗಳಾಗಿ ನಮ್ಮಿಬ್ಬರನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದು ಸಾಯ ಬಿಡಲೇ ಹುಚ್ಚ ಹುಚ್ಚಾಲಲೇ ಬಚ್ಚ. ಈ ಜಮದಗ್ನಿ ಜಗದಲ್ಲೇ ಜಗಿಸಿ ನಿಮ್ಮಂತ ಬಂಡ ಶ್ರೀಮಂತರನ್ನು ನೆತ್ತಿಯ ಮೇಲೆ ಕಾಲಿಟ್ಟು ಶೀಲಲು ಬಂದಿರುವ ಇವರು ದೇವಲೋಕದ ದೇವ ಪುರುಷ. ಜಮದಗ್ನಿ ನಿನ್ನಂತ ಶಿವಹರನ ಜಮದಗ್ನಿ ಬಂದ ಎಷ್ಟೋ ಮಹಾನುಭಾವರು ಮಣ್ಣಲ್ಲಿ ಮಣ್ಣು ಮುಕ್ಕಿದ್ದಾರೆ. ಈ ಪಾಟೀಲ್ನ ಕೈಯಲ್ಲಿ ಅಂದಾಗ ನೀನ್ಯಾವ ಶಿವರ ನೀನ್ಯಾವ ಶಿವನ ಅವತಾರ ಜಮದಗ್ನಿಯ? ಲೇ ಸುರೇಂದ್ರ ಪಾಟೀಲ, ಹಿಂದಿನ ಕಾಲದ ಜಮದಗ್ನಿಯಲ್ಲಿ ಉದೋವದೋ ಎಂದು ಬಂದ ಭಕ್ತರ ಕಷ್ಟವನ್ನು ನಿವಾರಿಸಿ ಜಗದುದಾರಿಣಿಯಾದ ಕರುಣಾಮಯಿ ಆ 7 ಕುಲದ ಎಳಮನ ಗಂಡ ಆ ದೇವಲೋಕದ ದೇವ ಪುರುಷ ನಿಮ್ಮಂತ ಬಂಡರ ನೆತ್ತಿಯ ಮೇಲೆ ಕಾಲಿಟ್ಟು ನೆತ್ತರ ಕುಡಿಯಲು ಬಂದ ಇವನು ಬ್ರಹ್ಮ ಸೃಷ್ಟಿಸಿದ. ಇವನು ಭೂಗತ ಲೋಕದ ಜಮದಗ್ನಿ. ಭೂಲೋಕದ ಜಮದಗ್ನಿ ಭೂಲೋಕದ ಜಮದಗ್ನಿ ನಾನಂದು ನಿಗರಾಡಿದರೆ ನಿಗರಿ ಲಿಂಗಪ್ಪಡಿಸಿರುವೆ ಈ ದೇಸಾಯಿ ಗೌಡನ ಕೈಯಲ್ಲಿ ಈ ಶ್ರಮಣ ಕೆಣಕೆ ಸೇಡಗೆ ಹಬ್ಬಿಸಬೇಡ. ಯಾರ ಪಡೆ ಪಡೆದು ನನ್ನ ಮನೆಯೊಳಗೆ ಕಾಲಿಟ್ಟಲೆ ಅದಾಮ ಅದಮಾಲಲೇ ಗೌಡ. ಇವನು ಸನಾತ ಗಂಡುಗಡಲಿಯ ಪುಂಡ. ತಪ್ಪು ಮಾಡಿದ ನಿಮ್ಮಂತ ಬಂಡ ಶ್ರೀಮಂತರ ಅನ್ನು ನೆತ್ತರ ಕುಡಿಯಲು ನಿನ್ನ ಅಪ್ಪನೇ ಬೇಕಲ್ಲ ಮಗನೇ. ನಿನ್ನ ಅಪ್ಪನೇ ಅಪ್ಪನೇ ಬೇಕಾಗಿಲ್ಲ. ಮೇಲಾಗಿ ನಿನ್ನ ಅಪ್ಪನೇ ಪಡೆದು ಒಳಗೆ ಬರಲು ನೀನೇನು ದೊಡ್ಡ ನಾನಲ್ಲ ಮಗನೇ. ಬಡ ರೈತರ ರಕ್ತವನ್ನು ನೀರಿನಂತೆ ಕುಡಿದು ಕುಬೇರನಾಗಿ ಮೆರೆಯುತ್ತಿರುವಲ್ಲ ಗೌಡ. ನಮ್ಮವರ ಲಕ್ಷ್ಮಿ ಹತ್ತಿ ಬೆಳೆಯನ್ನು ಯಾವ ಕಾರಣಕ್ಕಾಗಿ ಹರಿಗಿದೆ ಮಾಡಿದೆ ಎಂದು ಎದೆ ತಟ್ಟಿ ಕೇಳಲು
ಇವನು ಹುಡಿ ಎಬ್ಬಿಸಿದ ಹುಲಿ ರಾಯನಾಗಿ ನೋಡಿ ಹ್ಯಾಪಿಸದವಲ್ಲಿ ರಾಯಣ ನೋಡಿ ಹ್ಯಾಪಿಸದವಲ್ಲಿ ರಾಯಣ್ಣ ಅಂದು ನೀನು ಸೇಡಿಗೆ ಸೇಡಿ ಅಂಬ ಈ ಗಾಯ ಗಡ್ಡ ಗಡ್ಡ ಸರ್ಪದ ಹೇಡೆ ತುಳಿದು ಬದುಕಲು ಪ್ರಯತ್ನ ಪಟ್ಟರೆ ರಾಣ ಆದ ಹಾಗೆ ಹರಿದು ತಿಳಿವೆ ಈ ನಿನ್ನ ಕಾಲವಾದ ಶರೀರವನ್ನು ಇಲ್ಲಿಂದ ಹೋದರೆ ಸರಿ ಇಲ್ಲದಿದ್ದರೆ ನಿನ್ನನ್ನು ಕಡದು ಎಡೆಗೆ ತುಂಬಬೇಕಾಗ್ತದೆ ಬಲ ಯಾತ್ತರ ಲೇ ತಮ್ಮ ಜಮದಗ್ನಿ ಸುಮ್ಮನ ನಮ್ಮ ಗೌಡ್ರು ಸಾಲ ಕೊಟ್ಟ ಕಾಮ್ಗ ಇರೋ ಮರ ಊರಾಗ ಇಲ್ಲಿಕಂದ್ರ ಯಾಕ ತಂಟೆ ತಕರಾರ ಲೇ ಬಬಲಾದಿ ಇನ್ನೊಂದು ಸಾರಿ ಲೇ ಎಂದು ಮಗನಿದ್ರೆ ಮಗನೇ ಹತ್ತು ಹುಚ್ಚಿಗೆ ಕೊಂದು ಬಿಡುತ್ತೇನೆ ಮಗನ ಏನೋ ಬಡ ಭಿಕಾರಿ ಸುತ್ತೇಳು ಹಳ್ಳಿಗೇಣಿ ಸುಬೇದಾರ್ ನಡೆಸಿಕೊಂಡಿರುವ ನನ್ನ ದೇಸಾಯಿ ಗೌಡನ ಎದುರಿಗೆ ನಿಂತು ಕುರಿ ಕಾಯುವ ಹುಂಬನಂತೆ ಹಾರಾಡ್ತಿರುವಿಯಲ್ಲ ಯಾರೋ ನೀನು ಕತ್ತೆ ನನ್ನ ಹಿಂದೆ ಜಡೆ ಹೊಚ್ಚಿರುವೆ ನಿನಗೆ ಎಷ್ಟು ಕೊಬ್ಬಿದಿರ್ಬೇಕಾದ್ರೆ ಈಗ ತಾನೇ ಚಿಗುರು ಮೀಸ ಇಡುತ್ತಿರುವ ಗಣಸಲೇ ನಾನು ನನಗೆ ಎಷ್ಟು ಮನ ರೇ ಕರಿ ಮಸಡಿಯ ಕುಮಾರಿ ನೀನೊಂದು ಕೋಪಿ ನಿಂತ ಕಮಾಗಿ ನಾನು ಕುರಿ ಕಾಯುವ ಹೊಮ್ಮನ ಲೇಬುಲ್ ಬೋಲ್ ನಿಮ್ಮಂತ ಹರಿಯದ ಹಕ್ಕಿಗಳ ರೆಕ್ಕೆ ಪುಕ್ಕ ತರಿಸಿ ಸ್ವಾಕ್ಕಿನಿಂದ ಮೇಯ್ತಿರುವ ನಿಮ್ಮಂತ ಜಂಬದ ಹೆಣ್ಣಿಗೆ ತಕ್ಕ ಪಾಠ ಕಲಿಸಲು ಈ ಬೋರ ತಂಬೆಯ ಉದರದಲ್ಲಿ ಹುಟ್ಟಿ ಬಂದಿರುವೆ ಈ ವೀರ ಕೇಸರಿ ಜಮದಗ್ನಿ ಲೇ ಜಮದಗ್ನಿ ಹೂವಾಗಿ ಎರಳಿ ನಿಂತ ಮುಂದೆ ನನ್ನ ಬಾವಿ ಸತಿಯಾಗಬೇಕಾದ ಈ ರೇಣುಗಳಿಗೆ ನೀನು ಸಿಕ್ಕಂತೆ ಮಾತನಾಡಿದರೆ ಈ ಪಾಟೀಲು ಆವಾಗಿ ನಿನ್ನನ್ನು ಕಚ್ಚಿ ತಿನ್ನುತ್ತಾನೆ ಈ ನಿನ್ನ ಗಾಢವಾದ ದೇಹವನ್ನು ಹರೆಯದ ಹೆಣ್ಣಿನ ಮುಂದೆ ಜಂಬ ಕೊಚ್ಚಿಕೊಳ್ತಿರುವ ಹೇಳಿ ನನ್ನ ಮಗನೇ ಪಾಟೀಲ ಈ ಜಮದಗ್ನಿ ದೇಹವನ್ನು ಉರುಳಿಸಲು ನಿನಗೂ ಸಾಧ್ಯವಿಲ್ಲ ನಿನ್ನ ಅಪ್ಪನಿಗೂ ಸಾಧ್ಯವಿಲ್ಲ ಮಗನೇ ಮುಚ್ಚ ಬಾಯಿ ಬಡ ಭಿಕಾರಿ ಇನ್ನೊಂದು ಸಾರಿ ಹದ್ದು ಮೀರಿ ಮಾತನಾಡಿದ್ರೆ ನಿನ್ನ ಹೆಣ ಹದ್ದು ಕಾಗೆ ನಾಯಿ ನರಿಗಳಿಗೆ ಆಹಾರವಾಗಬೇಕಾಗತ್ತೆ ಬಾಲು ಎಚ್ಚರದಿಂದ ಎಚ್ಚರ ತಪ್ಪಿ ಶ್ವಾನದಂತೆ ಬಗಳುತ್ತಿರುವ ನಾನಲ್ಲ ಲೇಹನೆ ಹಣದ ಹಬ್ಬದಲ್ಲಿ ಮೆರೆತಿರುವ ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಿ ನಮ್ಮ ಬೆಳೆ ನಷ್ಟ ಕೊಡಲು ಹೇಳು ಅಂದಾಗ ನೀನೊಂದು ಹೆಣ್ಣದು ತಿಳಿಯುತ್ತೇನೆ ಒಂದು ವೇಳೆ ನಮ್ಮ ಅಣ್ಣನಿಗೆ ಬುದ್ಧಿ ಹೇಳಿ ನಿನಗಾದ ಬೆಳೆ ನಷ್ಟನ ಕೊಡದೆ ಇದ್ರೆ ಏನೋ ಮಾಡ್ತೀಯಾ ನಮಗಾದ ಬೆಳೆ ನಷ್ಟ ಕೊಡದೆ ಇದ್ರೆ ರೇಣುಕಾ ಅಣ್ಣ ತಂಗಿಯರ ನಿಮ್ಮಿಬ್ಬರನ್ನು ಇದೇ ನನ್ನ ಜುರ್ಕಿ ಕಾಲುವರಿ ಕೆಳಗೆ ಹಾಕಿ ತುಳಿದು ಒಂದು ಬಿಡ್ತೀನಿ ಮಕ್ಕಳ ಸೊಕ್ಕಿಡಕೊಂಡೆ ಜಮದಗ್ನಿ ಸುಲಕಿ ಕಾಲ ತುಳಿಯಲು ನಿಮ್ಮಪ್ಪನಿಗೆ ಸಾಧ್ಯವಿಲ್ಲ ನಿನಗೂ ಸಾಧ್ಯವಿಲ್ಲ ಲೇ ಜಮದಗ್ನಿ ಮಾತಿಗೆ ಮಾತು ಬೆಳೆಸಿದ್ರೆ ಪ್ರಯೋಜನವಿಲ್ಲ ಇನ್ನು 1 ಎಕರೆ ವರಲಕ್ಷ್ಮಿ ಹತ್ತಿ ಬೆಳೆ ಹರಗಿದ ನಷ್ಟ ಕೊಡುತ್ತೇನೆ ಅದು ಸಾಲದಿದ್ದರೆ ನನ್ನ ಊರ ಮುಂದೆ 2 ಎಸ್ಟೇಟನ್ನು ನಿನ್ನ ಹೆಸರಿಗೆಯೂ ಬರೆಯುತ್ತೇನೆ ಚಂದುಳ ಚಲಿವೆ ಆದ ನಿನ್ನ
ನಿನ್ನ ಅತ್ತೆಗೆ ಈ ದೇಸಾಯಿ ಗೌಡನ ಸೋಳೆಯಾಗೆ ತೂಕ ಹಾಕೋ. ತೂಕ ಕೊಡಬೇಕು. ಲೇ ಜಮದಗ್ನಿ, ನಮ್ಮ ಮಾವಿನ ಮಾತಿಗೆ ನೀನು ಒಪ್ಪಿದರೆ ಲಕ್ಷಾಧಿಪತಿ ಆಗಬಲ್ಲವೇ ಈ ಸಮಾಜದಲ್ಲಿ? ಇದನ್ನು ತಿರಸ್ಕರಿಸಿದ್ದೆ, ಆದರೆ ಲಕ್ಷಾಧಿಪತಿ ಆಗಬಲ್ಲವೇ ಈ ಜಗತ್ತಲ್ಲಿ? ಆಯ್ತು ಗೌಡ್ರಿ, ನೀವು ಹೇಳಿದಂತೆ ನಾನು ಕೇಳುತ್ತೇನೆ. ಆದರೆ ನನ್ನದೊಂದು ಮಾತಿದೆಯಲ್ಲ, ಅದೇನೆಂದು ಬಗಳು? ನೋಡಿ ಗೌಡ್ರಿ, ನೀವು ನಮ್ಮ ವರಲಕ್ಷ್ಮಿ ಹತ್ತಿ ಬೆಳಗಿನ ಹರಿಗಿದ ನಾಶ ನೋಡ್ಬೇಡ್ರಿ. ಮೇಲಾಗಿ ನಿಮ್ಮ ಊರು ಮುಂದಿನ ಯಾಡು ಎಷ್ಟಕ್ಕೂ ನನಗೆ ನನ್ನ ಹೆಸರಿಗೆ ಬರೆದೂ ಕೊಡ್ಬೇಡ್ರಿ. ನನ್ನ ಅತ್ತಿಗೆ ಶಬರಿ ನಿಮ್ಮ ಸೂಳೆಯಾಗೇ ಇದ್ದು ಬಿಡಲಿ. ಆದರ ಈ ನಿನ್ನ ತಂಗಿ ಚೆಲುವಿಯಾದ ರೇಣುಕಾ ನನ್ನ ಸೂಳೆಯಾಗಿದ್ದು ಬಿಡಲಿ ಗೌಡ, ನಾನು ಸೂಳೆಯಾಗಿದ್ದು ಬಿಡಲಿ. ಏ ಹಲ್ಕರ್ ಸೂಳೆ ಮಗನೇ ಗೌಡ, ಬಡವರ ಹೆಣ್ಣು ಮಕ್ಕಳೆಂದರೆ ಬಿಟ್ಟಿ ಬಿದ್ದಿದ್ದಾರೆ ಎಂದು ತಿಳಿದಿಯಾ? ಗೌಡ, ಕೊನೆಯದಾಗಿ ಹೇಳುತ್ತೇನೆ, ನಮಗಾದ ಬೆಲೆ ನಷ್ಟ ಕೊಟ್ರೆ ಇದನ್ನು ಇಲ್ಲಿಗೆ ಮುಗಿಸುತ್ತೇನೆ. ಇಲ್ಲದೆದರ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು 10 ಹಿಚಿಕಿ ಕೊಂದು ಬಿಡುತ್ತೇನೆ. ರಾಜಮದಗ್ನಿ, ಎಂತ ಸೊಕ್ಕಿನ ಮಾತುಗಳನ್ನಾಡುವೆ. ಇಲ್ಲಿಯ ಬಂದು ಇವನ ಶರೀರವನ್ನ. ಏ ರೇಣುಕಾ, ನಿಮ್ಮಣ್ಣನ ಕಟಿಗೆ ಬಂದೂಕನಾಗಲ್ಲ ಲೇಟ್ ಐತಿ. ನನ್ನ ಮೈಯಾಗ ಪೊಗರೈತೆ, ಹೆಣ್ಣೆ ಪೊಗರೈತೆ. ಲೇ ಮಗಳೇ ಜಮದಗ್ನಿ, ಅಣ್ಣ ತಂಗಿ ಆರಾದ ಆದ ನಮ್ಮಿಬ್ಬರ ಕೆಣಗೆ ಸಾಯಲಾದ ಸಿದ್ಧನಾದ ಕಾಂಡಿ. ಇದೇ ನನ್ನ 7 ಬಾರಿನ ಬಾಂಧಕ್ನ ಬಾಯಿಗೆ ನನ್ನ ಆಹುತಿ ಕೊಟ್ಟು ಬೆಟ್ಟದ ತುದಿ ಮೇಲಿರುವ ಮಾರುತೇಶ್ವರ ದೇವಸ್ಥಾನಕ್ಕೆ ನಿನ್ನನ್ನು ನೇತ ಹಾಕದಿದ್ದರೆ ನನ್ನ ಹೆಸರು ದೇಶಗತ್ತ ಮನೆತನದಲ್ಲಿ ಹುಟ್ಟಿದ ದೇಸಾಯಿ ಗೌಡನೇ ಅಲ್ಲ. ನಿನ್ನಂತ ಬಾಂಡ ಶ್ರೀಮಂತರನ್ನು ಕೆಣಕಿ ಸೇಡಿಗಾಗಿ ಸಾಯುವ ಚಿಕಂಡಲ್ಲಿ ಲೇ ಗೌಡ, ಇವನು ಸನಾತನ ಗಂಡುಗಡಲಿಯ ಪುಂಡ. ನಿಮ್ಮಂತ ತಪ್ಪು ಮಾಡಿದ ಶ್ರೀಮಂತರನ್ನು ಓಡಾಡಿಸಿ ಕಡಿದು ನನ್ನನ್ನು ದೇವಸ್ಥಾನದ ಕಟ್ಟುವ ಪೂರ್ವದಲ್ಲಿ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು ಓಡಾಡಿಸಿಕೊಂಡು ಬಂದ. ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಿ ನಿಮ್ಮ ರುಂಡಕ್ಕೆ ನಮ್ಮೂರ 35 ಮೆಟ್ಟುವ ಸರ ಹಾಕಿ ಕರ ಚಿರಿತೆರ ಗದ್ದದಲ್ಲಿ ಗೆದ್ದ ಕೆಲವಿನ ಸರ್ದಾರ ನಾನಾಗಿ ನಿಲ್ಲುವೆ ಈ ಸಮಾಜದಲ್ಲಿ. ಸಮಾಜ ಒಬ್ಬಳೆಯ ಹುಂಬ ಎರಳಿದ ವೀರ ಕೇಸರಿ ನೀನಾಗಿ ನೀನು ನಮ್ಮೊಂದಿಗೆ ವೈರತ್ವ ಸಾಧಿಸಲು ಬಂದರೆ ಎಲ್ಲ ಕಾಣದ ಇಲ್ಲಿ ಆಗಿ ಸತ್ತು ಸುಡುಗಾಡು ಸೇರುವೆ. ಈ ಜೋಡು ಉಳಿದಾಗ ನಾವಿಬ್ಬರ ಕೈಯಲ್ಲಿ ಜಮದಗ್ನಿ, ಹುಲಿ ಬೆಕ್ಕಿನಂತೆ ಸೋದರ ಮಾವ ಹಳೆಯಂದರಾಗಿ ಜಗದಲ್ಲಿ ಜಯವೀರಿ ಸಾಧಿಸಲು ಸಿದ್ಧರಾಗಿ ನಿನಗೆ ಬಗ್ಗಿ ಬದುಕು ನಾವಲ್ಲ. ಕೈಯಲ್ಲಾಗದ ಹೇಳಿ ಅಂತೆ ಸುಮ್ಮನೆ ಮರ್ಯಾದೆಯಿಂದ
ಎಲ್ಲಿಂದ ಹೊರಟು ಹೋಗು. ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಯು ಗೆಟ್ ಔಟ್ ಎಂದು ಹೇಳುವ ಹೇಸಿಯನ್ನೇ ರೇಣುಕಾ ಜಾನನಿಗೆ ಮಾತಿನ ಪೆಟ್ಟು ಹತ್ಯೆಗೆ ಲತ್ಯ ಪೆಟ್ಟು ಎಂಬಂತೆ ನಿಮ್ಮಂತ ಕೊಬ್ಬಿದ ಕೊನೆಗಳಿಗೆ ಲತ್ಯ ಪೆಟ್ಟು ಸರಿ ಮಕ್ಕಳ. ಏ ಗೌಡ, ಏ ಪಾಟೀಲ, ನೀವು ನಮ್ಮವರ ಲಕ್ಷ್ಮಿ ಹತ್ತಿ ಬೆಳೆಯನ ಆಶೆ ಮಾಡಿದ ಪ್ರತಿಕಾರವಾಗಿ ಈ ಊರ ಮಂದಿನ ನಿಮ್ಮ ತಂಗಿ ಹೆಸರಿನಲ್ಲಿ ಕಟ್ಟಿಸುವ ಎಸ್ಟೇಟ್ ಅನ್ನು ನಾಳೆ ದಿನವೇ ಜೆಸಿಬಿ ಕರೆಸಿ ಬುಡ ಸಮೇತ ಹರಗಿ ನಾಶ ಬರ್ತೀನಿ ಮಕ್ಕಳ. ನಿಮ್ಮಲ್ಲಿ ಗಂಡಸ್ತನದ ಬೇರಿದರೆ ಬಂದು ತಡೆರಿ ಈ ಸಿಂಹದ ಮರಿಯನ್ನು. ನೆತ್ತಿಕೋ, ಇಲ್ಲದಿದ್ದರೆ ನೀನ್ ನನ್ನ ಸೂಟ್ ಮಾಡಿ ಬಿಸಾಕಿ ಬಿಡುವೆ. ಶೂಟ್ ಮಾಡಿ ಬಿಸಾಕುವ ಗುಂಡೆ ನಿನ್ನಿಲ್ಲ ಗೌಡ. ನಾಳೆ ದಿನ ನಿಮ್ಮ ಹೊಲದಲ್ಲಿ ಬೀಡಿ ಕೆಲಸ ಮಾಡುವಾಗ ಉಳಿಯುತ್ತದೆ ನಿಮ್ಮಿಬ್ಬರ ಸೂರತನ. ಏ ಹಳ್ಳಿರಂಬೆ, ಬೆಳ್ಳಿ ಗೊಂಬೆ ರೇಣುಕಾ, ನನ್ನ ಸೂರ್ಯಕಾಂತಿ. ಅಣ್ಣ, ಏನಿದು ನಿನ್ನ ಹೇಳಿತನ? ಅವನು ನಿನ್ನ ಕಣ್ಣೆದುರಿಗೆನೆ ಈ ನಿನ್ನ ತಂಗಿಗೆ ಏನು ಬೇಕಾದಣ್ಣಂದ್ರು ಸುಮ್ಮನೆ ಇದ್ದದ್ದು ನಿಮ್ಮ ಹೇಳಿತನವನ್ನ. ಹೌದು ಬಿಡ್ರಿ ದಣಿಯಾರ, ಆ ಮಗನ ಕತ್ತಿ ಒಂದ ಏಟಿಗೆ ಮುಗಿಸ್ಬಿಡ್ರಿ. ಬಾಬಲಾದಿ, ಆ ನನ್ನ ಮಗನ ಜಮದಗ್ನೆ ನಾನು ಒಂದೇ ಏಟಿಗೆ ಮುಗಿಸಿದರೆ ನಾ ಹೇಳಿತಿರೋ ಈ ರುದ್ರಮಣಿ ನಾಟಕ ಎಲ್ಲಿಗೆ ಮುಕ್ತಾಯವಾಗದು? ಆ ನನ್ನ ಜಮದಗ್ನೆ ನಾನು ಹಂತ ಹಂತ ಹಾಗೆ ಕಂತ್ರಿ ನಾಯಿ ತರ ಬಡಿದುಕೊಳ್ಳುವುದೇ ಈ ದೇಸಾಯಿಗೌಡನ ಚಾಣಕ್ಷತನ. ಲೇ ಮಗನೇ ಬಬಲಾದಿ, ಆ ಬಡ ವಿಕಾರಿ ಜಮದಗ್ನಿಯನ್ನು ಸಿಗದೆ ಕಟ್ಟಿ ಚಟ್ಟ ಕಟ್ಟಲು ನೀನೊಂದು ಪ್ಲಾನ್ ಮಾಡು. ಲೇ ಮಗನೇ ಬಬಲಾದಿ, ಯಾಕೋ ಇವತ್ತು ಫುಲ್ ಟೆನ್ಷನ್ ಆಗಿದೆ. ಒಂದು ಕ್ಲಬ್ ಡ್ಯಾನ್ಸ್ ಅನ್ನ ಕರ್ಸು, ಗೊಂಡನ ತಯಾರು ಮಾಡು. ಆಯ್ತ್ರಿ ಅಪ್ಪ ಸಾವ್ಕಾರ, ತೊಗೊಂಬರ್ತ ನೋಡ್ರಿ ಈಗ.